ನಮಸ್ಕಾರ ಎಲ್ಲರಿಗೂ. ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು ತಮ್ಮೆಲ್ಲರಿಗೂ ಕೂಡ. ಬೆಳಕಿನ ಹಬ್ಬ ದೀಪಾವಳಿ ತಮ್ಮೆಲ್ಲರಿಗೂ ಕೂಡ ಸಂತೋಷ ಸಮೃದ್ಧಿಯನ್ನು ತರಲಿ ಅಂತಂದೇಳಿ ನಾನು ಆಶಿಸ್ತೇನೆ. ಬೆಳಕಿನ ಹಬ್ಬ ಅಥವಾ ಬೆಳಕು ಮತ್ತು ಕತ್ತಲೆ ವಿಚಾರವಾಗಿ ಈ ಹಿಂದೆ ನನಗೆ ಒಬ್ಬರು ಸ್ನೇಹಿತರು ಅಥವಾ ಒಬ್ಬರು ಚಿತ್ರಕಾರರವರು ಅವರ ಪೇಂಟಿಂಗ್ ಎಕ್ಸಿಬಿಷನ್ಗೆ ನಾನು ಹೋಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಕತ್ತಲು ಮತ್ತು ಬೆಳಕಿನ ವಿಚಾರವಾಗಿ ಒಂದು ವಿಷಯವನ್ನು ಅವರು ಹೇಳಿದ್ದು ನನಗೆ ಈಗ ನೆನಪಾಗ್ತಾ ಇದೆ. ಗಮನಿಸಿರೋ ವಿಚಾರವನ್ನು ನಾನು ಆ ಚಿತ್ರಕಾರರ ಹತ್ರ ಕೇಳಿದೆ. ಅದನ್ನು ಏನಂತಂದರೆ ಅವರ ಎಲ್ಲ ಪೇಂಟಿಂಗ್ಗಳು ಬ್ಲ್ಯಾಕ್ ಕ್ಯಾನ್ವಸ್ ಮೇಲೆ, ಕಪ್ಪು ಬಣ್ಣದ ಬಟ್ಟೆಯ ಮೇಲೆ ಚಿತ್ರಣಗೊಂಡಿದ್ವು. ಸೊ ಅದನ್ನು ನಾನು ಅವ್ರಿಗೆ ಗಮನಿಸಿ ಅವ್ರಿಗೆ ಕೇಳಿದೆ, ಸರ್ ನಿಮ್ಮ ಎಲ್ಲ ಪೇಂಟಿಂಗ್ಗಳು ಬ್ಲ್ಯಾಕ್ ಕ್ಯಾನ್ವಸ್ ಮೇಲೆ ಮಾಡಿದಿರ ತಾವು, ಏನಾದರೂ ವಿಶೇಷ ಅಂತ ಕೇಳಿದೆ. ಆಗ ಅವರು ಹೇಳಿದರು, ಕಪ್ಪು ಶಾಶ್ವತ ಬಣ್ಣ, ಬಿಳಿ ಅಥವಾ ಬೇರೆ ಯಾವುದೇ ಬಣ್ಣ ಅದು ಟೆಂಪರರಿ ಅಂತಂದೇಳಿ, ಅದು ಶಾಶ್ವತ ಅಲ್ಲ. ನಾವು ನಭೋಮಂಡಲವನ್ನು ನಾವು ಊಹೆ ಮಾಡ್ಕೊಳ್ಳೋದಾದರೆ ಅಥವಾ ಆ ವಿಚಾರವನ್ನು ವಿಶ್ಲೇಷಣೆ ಮಾಡೋದಾದರೆ ನಮಗೆ ಬಹುಭಾಗ ಕಪ್ಪಾಗಿ ಕತ್ತಲೆಯಾಗಿ ಕಾಣಿಸುತ್ತೆ, ಬೆಳಕು ಕೇವಲ ತಾತ್ಕಾಲಿಕ ಅಷ್ಟೇ ಅಂತ ಹೇಳಿದರು. ಸೊ ಅದು ಒಂದು ವಿಚಾರ, ಕತ್ತಲು ಮತ್ತು ಬೆಳಕಿನ ವಿಚಾರವಾಗಿ ನನಗೆ ಅವರು ಜ್ಞಾನೋದಯ ಮಾಡಿದಂಥ ಒಂದು ವಿಚಾರ. ಮತ್ತೊಂದು ದೀಪಾವಳಿ ಹಬ್ಬದ ವಿಷಯವಾಗಿ ನಾನು ಇತ್ತೀಚೆಗೆ ತಿಳ್ಕೊಂಡಿರುವಂಥದ್ದು, ತಥಾಗತ ಭಗವಾನ್ ಗೌತಮ್ ಬುದ್ಧ ಅವರಿಗೆ ಜ್ಞಾನೋದಯ ಆದಮೇಲೆ ಅವರು ಸತ್ಯದ ಅರಿವನ್ನು ಹುಡ್ಕೊಂಡು ಅವರು ರಾಜ್ಯವನ್ನು ಬಿಟ್ಟು ಹೊರಗೆ ಹೋಗಿ ಸತ್ಯದ ಅನ್ವೇಷಣೆ ಮಾಡ್ತಾರೆ. ಕೊನೆಗೆ ಅವರಿಗೆ ಜ್ಞಾನೋದಯ ಆಯಿತು ಅಂತೇಳಿ ತಾವೆಲ್ಲರೂ ಕೂಡ ಕೇಳಿದ್ದೀರಾ. ಸೊ ಆ ಜ್ಞಾನೋದಯ ಆದಮೇಲೆ ಅವರು ಪುನಃ ರಾಜ್ಯಕ್ಕೆ ಬರ್ತಾರೆ. ಪುನಃ ಅವರು ರಾಜ್ಯಕ್ಕೆ ಬರುವ ವಿಚಾರವನ್ನು ತಿಳಿದ ಅವರ ತಂದೆ ಶುದ್ಧೋಧನ ಸಂತೋಷದ ವಿಷಯವನ್ನು ರಾಜ್ಯದ ಜನರೆಲ್ಲರೂ ಕೂಡ ಹಂಚ್ಕೋಬೇಕು, ಅದನ್ನು ಸಂಭ್ರಮಿಸಬೇಕು ಅಂತಂದೇಳಿ ಆಸೆಪಟ್ಟು ರಾಜ್ಯದ ಜನರಿಗೆ ಆದೇಶ ಕೊಡ್ತಾನೆ. ತನ್ನ ಮಗ ಬಹುಕಾಲ ನನ್ನ ಜೊತೆಗೆ ಇರಲಿಲ್ಲ, ಅವರಿಗೆ ಮತ್ತೆ ರಾಜ್ಯಕ್ಕೆ ಬರ್ತಾಯಿದ್ದಾರೆ, ಈ ಒಂದು ಸಂತೋಷವನ್ನು ಇಡೀ ರಾಜ್ಯದ ಜನತೆ ಆಚರಿಸಬೇಕು, ಸಂಭ್ರಮಿಸಬೇಕು. ಜನರೆಲ್ಲರೂ ಕೂಡ ಆವತ್ತು ದೀಪಗಳನ್ನು ರಾಜ್ಯದಲ್ಲಿ ಬೆಳಗುವ ಮೂಲಕ ಈ ಒಂದು ಸಂತೋಷವನ್ನು ಆಚರಿಸೋಣ ಅಂತಂದೇಳ್ಬಿಟ್ಟು ಹೇಳಿದಂತೆ. ಸೊ ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಭಗವಾನ್ ಗೌತಮ್ ಬುದ್ಧರಿಗೆ ಜ್ಞಾನೋದಯ ಆಗಿ ಮತ್ತೆ ಅವರು ರಾಜ್ಯಕ್ಕೆ ಮರಳಿ ಬರುವ ಸಂದರ್ಭದಲ್ಲಿ ಇಡೀ ರಾಜ್ಯ ದೀಪಗಳಿಂದ ಬೆಳಗ್ತಾ ಇತ್ತು. ಸೊ ಆ ಒಂದು ಸಂಕೇತವನ್ನು ಪ್ರತಿ ವರ್ಷ ದೀಪಾವಳಿ ಅಂತಂದೇಳಿ ಆಚರಣೆ ಮಾಡಲಾಗುತ್ತೆ ಅನ್ನೋಂಥದ್ದನ್ನು ನಾನು ಓದಿದ್ದೀನಿ. ಈ ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಬೇಕೆ ಖುಷಿಪಡ್ತೀನಿ. ಸಾಧು ಸಾಧು ಸಾಧು.